ಇವತ್ತಿನ ಕಥೆ ಬಹಳ ವಿಷಾದನೀಯ ಮತ್ತು ಕರುಣಾಜನಕ ಕಥೆ ಕೆಲವೊಂದು ಸಾರಿ ದುಃಖದ ಘಟನೆಗಳು ನಡೆದು ಹೋಗಿಬಿಡ್ತವೆ ಅದರಿಂದ ನಮ್ಮ ಎದೆ ಹೊಡೆದೋಗ್ತದೆ ನಮ್ಮ ಮನಸ್ಸಿಗೆ ಘಾಸಿಯಾಗಿ ಬಿಡ್ತದೆ ಇವತ್ತಿನ ಕಥೆ ಕೂಡ ಅಂಥದರಲ್ಲಿ ಒಂದು ಅದು ಎಂಥ ಕಲ್ಲು ಮನಸ್ಸಿರಲಿ ಕಹಿ ಮನಸ್ಸಿರಲಿ ಈ ಕಥೆ ಕೇಳಿದ ಮೇಲೆ ಹೊಟ್ಟೆ ಉರಿದೋಗೋದಂತೂ ಗ್ಯಾರಂಟಿ ಮಾನವ ಜಾಸ್ತಿ ಅಪಾಯಕಾರಿನ ಇಲ್ಲ ವನ್ಯ ಮೃಗಗಳು ಅನಿಮಲ್ಸ್ ಅಪಾಯಕಾರಿನ ಅಂತ ಶತಮಾನಗಳಿಂದ ಇಂಥ ಚರ್ಚೆಗಳು ಸಮಯದಿಂದ ಸಮಯಕ್ಕೆ ಆಗ್ತಾನೆ ಬರ್ತಾ ಇದೆ ಈ ಕಥೆ ಕೇಳಿದ ಮೇಲೆ ಈ ಪ್ರಶ್ನೆಗೆ ನೀವೇ ಉತ್ತರ ಹೇಳಬೇಕು ನಾವು ಈ ಸಂಚಿಕೆಯಲ್ಲಿ ಪೂರ್ತಿ ಕಥೆಯನ್ನು ಕೇಳೋಣ ನಾನು ಅರವಿಂದ ರಾಜ್ ದೇಸಾಯಿ ನೀವು ನೋಡ್ತಾ ಇದ್ದೀರಾ ಕಥನ ಭಾರತಿ ಚಾನಲ್ ಒಂದು ಹೆಣ್ಣಾನೆ ತುಂಬಿದ ಗರ್ಭಿಣಿ ಹಲವು ತಿಂಗಳು ಕಳೆದರೆ ತಾಯಿಯಾಗುವಂತಹ ಆನೆ ಗರ್ಭಿಣಿ ಅಂತಂದ್ರೆ ಆಬ್ವಿಯಸ್ಲಿ ಹಸಿವಾಗ್ತದೆ ಕಾಡು ಬಿಟ್ಟು ನಾಡಿಗೆ ಬರುತ್ತೆ ಮಾನವರ ಕಡೆ ಹೋಗುತ್ತೆ ಆಮೇಲೆ ಅದರ ಜೊತೆ ಏನೇನು ಅನ್ಯಾಯ ನಡೆದು ಹೋಗುತ್ತೆ ಅದು ನಮ್ಮ ತನಕ ಮುಟ್ಟೋದೂ ಇಲ್ಲ ಇದೆಲ್ಲವನ್ನು ನೋಡಿ ಒಬ್ಬ IFS ಆಫೀಸರ್ ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಆಫೀಸರ್ ಮೋಹನ್ ಕೃಷ್ಣನ್ ಅಂತ ಅವರ ಹೆಸರು ಅವರು ದುಃಖನ ತಡ್ಕೊಳ್ಳಲಾಗದೆ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ನಡೆದಂಥ ಸ್ಟೋರಿಯನ್ನು ಹಾಕಲಿಲ್ಲ ಅಂತಂದರೆ ನಾನಿವತ್ತು ನಿಮಗೆ ಈ ಸ್ಟೋರಿನ ಹೇಳ್ತಾ ಇರಲಿಲ್ಲ IFS ಆಫೀಸರ್ಸ್ ವನ್ಯ ಮೃಗಗಳಿಗೆ ನಮಗಿಂತ ಹತ್ತಿರ ಇರ್ತಾರೆ ಅವರಿಗೆ ಆ ಪ್ರಾಣಿಗಳ ಆಗು ಹೋಗುಗಳು ನೋವು ನಲಿವುಗಳು ಎಲ್ಲ ಗೊತ್ತಿರುತ್ತೆ ಅವರು ಒಂದು ದಿನ ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟ್ ಹಾಕ್ತಾರೆ ಹಾಕಿದಷ್ಟೇ ತಡ ಅವರ ಪೋಸ್ಟು ಕಾಡ್ ಗಿಚ್ಚಿನಂತೆ ಎಲ್ಲ ಕಡೆ ವೈರಲ್ ಆಗಿಬಿಡ್ತು ಆ ಪೋಸ್ಟ್ ನೋಡಿದ ಯಾರೇ ಆಗಲಿ ಕೇಳಿದ್ದು ಒಂದೇ ಪ್ರಶ್ನೆ ಮಾನವರಾಗಿ ಯಾರಾದರೂ ಮಾತು ಬರದೇ ಇರುವಂಥ ಪ್ರಾಣಿಯ ಮೇಲೆ ಇಂಥ ಅನ್ಯಾಯ ಹೆಂಗೆ ಮಾಡೋಕ್ಕೆ ಸಾಧ್ಯ ಕಥೆ ಕೇರಳ ರಾಜ್ಯದ್ದು ಅಲ್ಲಿ ಒಂದು ಪ್ರಖ್ಯಾತ ರಾಷ್ಟ್ರೀಯ ಉದ್ಯಾನವನ ಇದೆ ಅದರ ಹೆಸರೇನೆಂದರೆ ಸೈಲೆಂಟ್ ವ್ಯಾಲಿ ನ್ಯಾಷನಲ್ ಪಾರ್ಕ್ ಅದರ ಹತ್ತಿರ ಪಲಕ್ಕಾಡ್ ಡಿಸ್ಟಿಕ್ ಬರುತ್ತೆ ಅಲ್ಲಿ ಕೂಡ ಕಾಡಿದೆ ಕಾಡಿನಲ್ಲಿ ಆನೆಗಳು ಗುಂಪು ಗುಂಪಾಗಿ ಇರ್ತವೆ ಆ ದಿನ ಏನಾಗುತ್ತಂದ್ರೆ ಡೇಟ್ ಯಾವುದಂದ್ರೆ 2020 ಇಸ್ವಿ 23 ಮೇ ಅಲ್ಲಿ ಒಂದು ಹೆಣ್ಣಾನೆ ತನ್ನ ಗುಂಪಿನಿಂದ ಬೇರೆಯಾಗಿ ಕಾಡಿನಿಂದ ಹೊರಗಡೆ ಬಂದ್ಬಿಡುತ್ತೆ ಹೆಣ್ಣಾನೆ ಗರ್ಭಿಣಿ ಕೂಡ ಪಾಪ ಹಸಿವಾಗ್ತದೆ ಜನರು ಇರುವಲ್ಲಿಗೆ ಬರುತ್ತೆ ಯಾಕಂದರೆ ಜನರು ಇರುವಲ್ಲಿ ಏನಾದರೂ ತಿನ್ನಕ್ಕೆ ಕುಡಿಯೋಕ್ಕೆ ಸಿಗ್ಬೋದು ಅಂತ ಅಂದ್ಕೊಂಡಿರುತ್ತೆ ಅದು ಒಂದು ಸ್ಥಳಕ್ಕೆ ಬರುತ್ತೆ ಕೆಲವು ಜನ ಆನೆಗೆ ಪೈನಾಪಲ್ ಹಣ್ಣು ಕೊಡ್ತಾರೆ ತಿನ್ನಕ್ಕೆ ಆನೆ ಅದನ್ನು ಬಾಯಲ್ಲಿ ಇಟ್ಕೊಳ್ಳುತ್ತೆ ಸೊಂಡಲಿಂದ ಪೈನಾಪಲ್ ಬ್ಲಾಸ್ಟ್ ಆಗುತ್ತೆ ಯಾಕಂದರೆ ಆ ಪೈನಾಪಲ್ನಲ್ಲಿ ಪಟಾಕಿ ತುಂಬಿ ಇಟ್ಟಿರ್ತಾರೆ ಒಂಥರ ಪಟಾಕಿ ಬಾಂಬ್ ಆಮೇಲೆ ಏನಾಯಿತು ಏನಾಯ್ತಂದರೆ ಆ ಹೆಣ್ಣಾನೆ ಕೆಳಗಿನ ದೌಡೆ ಪೂರ್ತಿ ಹರಿದೋಗುತ್ತೆ ಗಂಟಲೊಳಗೆ ಭಾರೀ ಪ್ರಮಾಣದಲ್ಲಿ ಹಾನಿಯಾಗುತ್ತೆ ಸುಟ್ಟ ಗಾಯಗಳಾಗುತ್ತೆ ಹೆಣ್ಣಾನೆಯ ಬಾಯಿಯ ಪೂರ್ತಿ ಭಾಗ ಎಲ್ಲರೂ ಅದರಿಂದಲೇ ತಿನ್ನೋದು ಕುಡಿಯೋದು ಹೌದಲ್ಲ ಅದೇ ಬಾಯಿ ಹರಿದೋಗಿದೆ ಮಾತು ಬರದ ಮೂಕ ಪ್ರಾಣಿ ಏನು ಮಾಡಬೇಕು ಅಂತಲೂ ಗೊತ್ತಿಲ್ಲ ಪಾಪ ಅಲ್ಲಿಂದ ಭಯದಿಂದ ಕಾಡಿನ ಕಡೆಗೆ ಓಡೋಗುತ್ತೆ ಇಷ್ಟೆಲ್ಲ ಆದರೂ ಯಾವ ಮನುಷ್ಯನಿಗೂ ಕಿಂಚಿತ್ತೂ ಹಾನಿ ಮಾಡದೆ ಹೆಣ್ಣಾನೆ ಹರಿದು ಹೋದ ದವಡೆ ಹಾನಿಯಾದ ಬಾಯಿ ಇಟ್ಕೊಂಡು ಕಾಡಿನ ಕಡೆಗೆ ಓಡೋಡಿ ಹೋಗುತ್ತೆ 2 ದಿನ ಆನೆ ಎಲ್ಲಿ ಹೋಯಿತು ಎಲ್ಲಿತ್ತು ಅಂತ ಯಾರಿಗೂ ಗೊತ್ತಿಲ್ಲ ಇವಾಗ ಏನಂದರೆ May 25 ಬರುತ್ತೆ May 25 ಮುಂಜಾವು ಹೆಣ್ಣಾನೆ ಹಳ್ಳಿ ಜನರ ಕಣ್ಣಿಗೆ ಬೀಳುತ್ತೆ ಆ ಹಳ್ಳಿ ಹೆಸರೇನೆಂದ್ರೆ ತಾಯಮ್ಮಕೊಂಡು ಹಳ್ಳಿ ವೇಲಿಯಾರ್ ನದಿಯ ಹತ್ತಿರ ಹಳ್ಳಿ ಜನರು ನೋಡಿದಾಗ ಅದರ ಪರಿಸ್ಥಿತಿ ತುಂಬಾ ಗಂಭೀರವಾಗಿರುತ್ತೆ ರಕ್ತ ಅದರ ಬಾಯಿಯಿಂದ ಸೋರ್ತಾನೆ ಇರ್ತದೆ ಹಳ್ಳಿಯ ಜನರು ಅರಣ್ಯಾಧಿಕಾರಿಗಳಿಗೆ ಕಾಲ್ ಮಾಡ್ತಾರೆ ಅರಣ್ಯಾಧಿಕಾರಿಗಳು ಬಂದಾಗ ಆನೆ ವೇಲಿಯಾರ್ನ ಹರಿಯುವ ನದಿಯ ನೀರಿನ ದಡದಲ್ಲಿ ಬಂದು ಬಾಯಿಯನ್ನು ಒಳಗಡೆ ಇಟ್ಕೊಂಡು ಕೂತಿರುತ್ತೆ ದವಡೆ ಹರಿದಿದೆ ಬ್ಲಾಸ್ಟ್ನಿಂದ ಒಳಗಡೆ ಸುಟ್ಟ ಗಾಯಗಳೆಲ್ಲ ಆಗಿರ್ತವೆ ಗಾಯದ ಮೇಲೆ ನೊಣ ಕೀಟಗಳು ಬಂದು ಕೂತ್ಕೊಂಡು ಬಿಡ್ತವೆ ಅಂಥೇಳಿ ಪ್ರಾಬಬ್ಲಿ ಇಂಥ ಪರಿಸ್ಥಿತಿಯಲ್ಲಿ ಪಾಪ ಹಾಗೆ ನೀರಲ್ಲಿ ಇಟ್ಟರೆ ಸಮಾಧಾನ ಸಿಗ್ತಿತ್ತು ಅನ್ನೋ ಅದಕ್ಕೆ ಮುಖನ ಪೂರ ನೀರಲ್ಲಿ ಇಟ್ಕೊಂಡು ನಿಂತ್ಕೊಂಡು ಬಿಟ್ಟರು ಅರಣ್ಯಾಧಿಕಾರಿಗಳು ಅದರಲ್ಲಿ ಮೋಹನ್ ಕೃಷ್ಣ ಕೂಡ ಒಬ್ಬರು ಆನೆಯನ್ನು ಹೊರತರುವ ಪ್ರಯತ್ನ ಮಾಡ್ತಾರೆ ಮೊದಲಿಗೆ ಜೋರಾಗಿ ಗಂಟೆ ಜಾಗಟಿಗಳನ್ನು ಬಾರಿಸ್ತಾರೆ ಆನೆ ಒಂದಿಂಚು ಕದಲೋದೇ ಇಲ್ಲ ನದಿಯ ದಡದಲ್ಲಿ ಬೆಂಕಿ ಹಚ್ಚುತ್ತಾರೆ ಆನೆಯನ್ನು ಅರಣ್ಯದ ಕಡೆಗೆ ಓಡಿಸೋ ಪ್ರಯತ್ನ ಮಾಡ್ತಾರೆ ಆನೆ ಕಿಂಚಿತ್ತು ಅಳಗಾಡಲೇ ಇಲ್ಲ May 26 ಬರುತ್ತೆ ನಸುಕು 4 ಗಂಟೆಗೆ ನಿಂತಿರುವ ಆನೆಯನ್ನು ಜನ ನೋಡ್ತಾರೆ 8 ಗಂಟೆ ಆಯಿತು ಬೆಳಗ್ಗೆ ಹಳ್ಳಿಯ ಜನರು ಅಧಿಕಾರಿಗಳೆಲ್ಲ ಸೇರ್ತಾರೆ ಡಾಕ್ಟರ್ನ ಕರೆಸ್ಬೇಕಂಥೇಳಿ ಜನ ಎಲ್ಲ ಡಿಮ್ಯಾಂಡ್ ಮಾಡ್ತಾರೆ ಅಧಿಕಾರಿಗಳು ಅದನ್ನು ಒಪ್ಪಿ ಒಬ್ಬ ವೆಟರ್ನರಿ ಡಾಕ್ಟರ್ನ ಕರೆಸ್ತಾರೆ ಆ ಡಾಕ್ಟರ್ ಬಂದು ಡಾಕ್ಟರ್ ಆ ಪ್ರಾಣಿಯ ಪ್ರಜ್ಞೆ ತಪ್ಪಿಸುವ ಪ್ರಯತ್ನ ಮಾಡ್ತಾರೆ ಡಾಟ್ ಗನ್ ಅಂತ ಕರೀತಾರೆ ಉದ್ದ ಇರುತ್ತೆ ಅದರಿಂದ ಒಂದು ಚುಚ್ಚುಮದ್ದು ನಿಂಗೆ ಹೊಡಿತಾರೆ ಅದು ಡಾಟ್ ಗನ್ನಿಂದ ಅದನ್ನು ಪ್ರಜ್ಞೆ ತಪ್ಪಿಸ್ಬೇಕಂಥೇಳಿ ಪ್ಲ್ಯಾನ್ ಮಾಡ್ತಾರೆ ಆದರೆ ಆನೆ ತುಂಬ ಅಶಕ್ತ ಇರೋ ಕಾರಣ ಡಾಕ್ಟರ್ ಈ ಐಡಿಯಾನ ಕೈಬಿಡ್ತಾರೆ ಪೂರಾ ದಿನ ಹಳ್ಳಿಯ ಜನರು ಅಧಿಕಾರಿಗಳು ಅಸಹಕರಾಗಿ ಈ ಹೃದಯ ವಿದ್ರಾವಕ ಘಟನೆಯನ್ನು ನೋಡ್ತಾ ನಿಂತಿದ್ದಾರೆ May 27 ಬರುತ್ತೆ ಆನೆ ಅಲ್ಲೇ ನಿಂತಿದೆ ಮಧ್ಯಾಹ್ನ 1:30 2 ನುರಿತ ಅಂದರೆ ಸ್ಕಿಲ್ಡ್ ಅಂತ ಕರೀತಾರಲ್ಲ ಆ ಥರ ಸ್ಕಿಲ್ಡ್ ಆನೆಗಳನ್ನು ಕರೆಸಲಾಗುತ್ತೆ
ಒಂದೇ ಜಾತಿಯ ಪ್ರಾಣಿಗಳು ಒಂದು ಎಮೋಷನಲ್ ಬಾಂಡಿಂಗ್ ಕೂಡ ಇರುತ್ತೆ ಅಂತ ಅಸ್ಯೂಮ್ ಮಾಡಿ ಆನೆಗಳನ್ನು ಅದರ ಹತ್ತಿರ ಕಳಿಸ್ತಾರೆ ಅವುಗಳ ಪ್ರಯತ್ನ ಕೂಡ ಫಲಿಸಲ್ಲ ಆ ಹೆಣ್ಣಾನೆ ಜಪ್ಪಯ್ಯ ಅಂದ್ರು ಅಲ್ಲಿಂದ ಕದಲೋದೇ ಇಲ್ಲ ಆನೆ ನಿರ್ಧಾರ ಮಾಡಿಬಿಟ್ಟಿತ್ತು ಅಂತ ಅನ್ಸುತ್ತೆ ಇದೇ ಸ್ಥಿತಿಯಲ್ಲಿ ಸಾಯಬೇಕು ಅಂತ ಹೇಳಿ ನಿರ್ಧಾರ ಮಾಡಿಬಿಟ್ಟಿತ್ತನು ಈ ಎಲ್ಲಾ ಪ್ರಯತ್ನಗಳ ನಡುವೆ 4 ಗಂಟೆ 15 ನಿಮಿಷ ಮೇ 27ನೇ ತಾರೀಕು ಕೊನೆಯ ಉಸಿರು ಎಳೆಯಿತು ಕೊನೆಯ 5 ದಿನಗಳ ನರಕಯಾತನೆ ಕೊನೆಯ 3 ದಿನಗಳಿಂದ ಅಳಗಾಡದೆ ಒಂದೇ ಕಡೆ ನಿಂತು ಹಸಿವು ತಾಳಲಾಗದೆ ಅಶಕ್ತತೆಯಿಂದ ಗರ್ಭಿಣಿ ಹೆಣ್ಣಾನೆ ನೀರಲ್ಲಿ ಬಿದ್ದು ಸತ್ತುಹೋಯಿತು ಆಮೇಲೆ ಬಹಳ ಪ್ರಯಾಸ ಪಡ್ತಾರೆ ಆನೆಯನ್ನು ಹೊರಗೆತ್ತಲಿಕ್ಕೆ ಆನೆಗಳ ಸಪೋರ್ಟ್ ತಗೋತಾರೆ ಅದು ಕೆಲಸ ಆಗಂಗಿಲ್ಲ ಆಮೇಲೆ ಕ್ರೇನ್ ತರಿಸ್ತಾರೆ ಬಹಳ ಪ್ರಯಾಸದ ನಂತರ ಆನೆಯನ್ನು ವೇಲಿಯಾರ್ ನದಿಯ ದಡಕ್ಕೆ ತರಲಾಗುತ್ತೆ ಕಾಡಿನೊಳಗಡೆ ಅದನ್ನು ತಗೊಂಡು ಹೋಗ್ತಾರೆ ಡೆಡ್ ಬಾಡಿನ ಮೇ 28 ಬರುತ್ತೆ ವೇಲಿಯಾರ್ ನದಿಯಿಂದ 12 ಕಿಲೋಮೀಟರ್ ದೂರದಲ್ಲಿ ಕಾಡಿನೊಳಗೆ ಪೋಸ್ಟ್ ಮಾರ್ಟಮ್ ಮಾಡಲಾಗುತ್ತೆ ಆಗ ಗೊತ್ತಾಗುತ್ತೆ ಆನೆ ಗರ್ಭಿಣಿ ಇತ್ತು ಅಂತ ಹೇಳಿ ಆನೆ ವಯಸ್ಸು 15 ವರ್ಷ ಇದ್ದಾಗ ಆನೆ ಯೂಶುವಲಿ 70ರಿಂದ 75 ವರ್ಷ ಬದುಕ್ತವೆ ಆನೆಯನ್ನು ಮಣ್ಣು ಮಾಡ್ತಾರೆ ಈಗ ಮೇ 30 ಬರುತ್ತೆ 2 ಗಂಟೆ 17 ನಿಮಿಷಕ್ಕೆ ಮೋಹನ್ ಕೃಷ್ಣ ಎಮೋಷನಲ್ ಆಗಿ ಒಂದು ಫೇಸ್ಬುಕ್ ಪೋಸ್ಟ್ ಬರೀತಾರೆ ಎಲ್ಲ ಘಟನೆಯನ್ನು ವಿವರಿಸ್ತಾರೆ ಆ ಪೋಸ್ಟ್ ವೈರಲ್ ಆಗಿಬಿಡುತ್ತೆ ಜಸ್ಟಿಸ್ ಫಾರ್ ಎಲಿಫೆಂಟ್ ಜಸ್ಟಿಸ್ ಫಾರ್ ವಿನಾಯಕಿ ಜಸ್ಟಿಸ್ ಫಾರ್ ಅನಿಮಲ್ಸ್ ಅಂತೇಳಿ ಎಲ್ಲ ಹ್ಯಾಶ್ಟ್ಯಾಗ್ ಹಾಕಿ ಎಲ್ಲ ಕಡೆ ವೈರಲ್ ಆಗಿಬಿಡುತ್ತೆ ಆ ಪೋಸ್ಟು ಟ್ವಿಟ್ರಲ್ಲಿ ಡಿಸ್ಕಷನ್ ಆಗುತ್ತೆ ಇನ್ಸ್ಟಾಗ್ರಾಮಲ್ಲಿ ಡಿಸ್ಕಷನ್ ಆಗುತ್ತೆ ಆ ನ್ಯೂಸು ದಿಲ್ಲಿ ಕೂಡ ಮುಟ್ಟುತ್ತೆ ಎನ್ವಿರಾನ್ಮೆಂಟ್ ಮಿನಿಸ್ಟರ್ ರಿಯಾಕ್ಟ್ ಮಾಡ್ತಾರೆ ದೆಲ್ಲಿ CM ರಿಯಾಕ್ಟ್ ಮಾಡ್ತಾರೆ ದೆಲ್ಲಿ ಲೆಫ್ಟಿನೆಂಟ್ ಗವರ್ನರ್ ರಿಯಾಕ್ಟ್ ಮಾಡ್ತಾರೆ ಫಿಲ್ಮ್ ಸ್ಟಾರಿಂದ ಹಿಡ್ಕೊಂಡು ಸ್ಪೋರ್ಟ್ಸ್ ಪರ್ಸನ್ಸ್ ತನಕ ರಿಯಾಕ್ಟ್ ಮಾಡ್ತಾರೆ ಲೋ ಕ್ಲಾಸಿಂದ ಹೈ ಕ್ಲಾಸ್ ತನಕ ರಿಯಾಕ್ಟ್ ಮಾಡ್ತಾರೆ ಯಾರ್ಯಾರು ಈ ಹೃದಯ ಉದ್ರಾವಕ ಘಟನೆಯನ್ನು ಕೇಳಿದರೂ ಯಾರಿಗೂ ತಡ್ಕೊಳಕ್ಕಾಗಲಿಲ್ಲ ಸಿಟ್ಟು ಬಂತು ಧ್ವನಿ ಎದ್ದು ಬಿಡ್ತು ಎಲ್ಲರ ಒತ್ತಡದ ಮೇರೆಗೆ DYSP ರ್ಯಾಂಕ್ನ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ತಯಾರು ಮಾಡ್ತಾರೆ June 2ಕ್ಕೆ ವಿಲ್ಸನ್ ಅನ್ನೋ ವ್ಯಕ್ತಿಯನ್ನು ಅರೆಸ್ಟ್ ಮಾಡ್ತಾರೆ ಇನ್ನೊಬ್ಬರು ಓಡಿ ಹೋಗಿರ್ತಾರೆ ಅಬ್ಸ್ಕಾಂಡ್ ಅಂತ ಕರೀತಾರಲ್ಲ ಆತರ ಹಣ್ಣಲ್ಲಿ ಪಟಾಕಿ ತುಂಬಿ ಆನೆಗಳಿಗೆ ತಿನ್ನಿಸೋದು ಕೊಡೋದು ಇದೇ ಮೊದಲ ಬಾರಿ ಏನಲ್ಲ ಅವಾಗವಾಗ ನಮ್ಮ ನ್ಯೂಸ್ ಪೇಪರಲ್ಲಿ ಓದೋಕ್ಕೆಲ್ಲ ಸಿಗ್ತಿರುತ್ತೆ ಇದ್ರ ಬಗ್ಗೆ ಕೇರಳದಲ್ಲಿ ಈ ಥರದ ಘಟನೆಗಳು ನಡೀತಾನೆ ಇರ್ತವೆ ಕಾಡಿಗೆ ಹತ್ತಿರ ಇರೋದರಿಂದ ಕಾಡಹಂದಿ ಕರಡಿ ಆನೆ ಹೊಲ ಗದ್ದೆಗಳು ಎಲ್ಲ ಹಾಳು ಮಾಡ್ತವೆ ಅಂಥೇಳಿ ಈ ಥರ ಪಟಾಕಿ ಹಣ್ಣಿನಲ್ಲಿ ಇಟ್ಟು ಅಲ್ಲಲ್ಲೇ ಪ್ರಾಣಿಗಳಿಗೆ ಸಿಗೋ ಹಂಗೆ ಇಟ್ಟಿರ್ತಾರೆ ಅದನ್ನೆಲ್ಲ ಪ್ರಾಣಿಗಳು ತಿಂದು ಅವಕ್ಕೆಲ್ಲ ಹಾನಿಗಳು ಉಂಟಾಗ್ತವೆ ಇರಲಿ ಆನೆಗೆ ಸಂಬಂಧಿಸಿದ ಕೆಲವು ಫ್ಯಾಕ್ಟ್ಗಳನ್ನು ಕೂಡ ಈ ವಿಡಿಯೋದಲ್ಲಿ ನಿಮ್ಮ ಗಮನಕ್ಕೆ ತರೋಕ್ಕೆ ಪ್ರಯತ್ನ ಮಾಡ್ತೀನಿ ಆನೆ ಪರಿಸ್ಥಿತಿ ಈಗ ಭಾರತದಲ್ಲಿ ಹೆಂಗಿದೆ ಅಂತ ತಿಳಿದುಕೊಳ್ಳಬೇಕು ನೀವು ಕೊನೆಯ ಆನೆಯ ಗಣತಿ ಪ್ರಕಾರ ನಮ್ಮ ದೇಶದಲ್ಲಿ ಒಟ್ಟಾರೆ 77,000ಕ್ಕಿಂತ ಹೆಚ್ಚು ಆನೆಗಳಿವೆ ಕರ್ನಾಟಕ ಅಸ್ಸಾಂ ಕೇರಳ ರಾಜಸ್ಥಾನ್ ತಮಿಳುನಾಡು ಈ ಎಲ್ಲ ರಾಜ್ಯಗಳಲ್ಲಿ ಹೆಚ್ಚು ಆನೆಗಳಿವೆ ಇಡೀ ಜಗತ್ತಿನ ಆನೆಗಳ ಬಗ್ಗೆ ಮಾತನಾಡುವುದಾದರೆ ಆಫ್ರಿಕನ್ ಆನೆ ಏಷ್ಯಾದ ಆನೆಗಳು ಬಹಳ ಪ್ರಖ್ಯಾತಿ 400,000 ಆಫ್ರಿಕನ್ ಇವೆ 40,000 ಏಷ್ಯನ್ ಆನೆಗಳಿವೆ ಈ 40,000 27,000 ಭಾರತದಲ್ಲೇ ಇದೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಅಂದರೆ 6,000 ಆನೆಗಳು ನಮ್ಮ ಕರ್ನಾಟಕದಲ್ಲೇ ಇವೆ ಅಸ್ಸಾಂನಲ್ಲಿ 5,700 ಆನೆಗಳಿವೆ ಕೇರಳದಲ್ಲಿ 3,000ಕ್ಕಿಂತ ಹೆಚ್ಚು ಆನೆಗಳಿವೆ ಆನೆಗಳು 12 ಮೈಲ್ ದೂರದಿಂದಲೇ ನೀರನ್ನು ವಾಸನೆಯಿಂದಲೇ ಕಂಡುಹಿಡಿಯುವಂಥ ಶಕ್ತಿ ಹೊಂದಿದವು ಬರೇ ಫ್ಯಾಕ್ಟ್ಸ್ಗಳನ್ನು ಅರ್ಥ ಮಾಡಿಕೊಳ್ಳೋದಷ್ಟೇ ಅಲ್ಲ ಈಗಿನ ಭಾರತದಲ್ಲಿ ಆನೆ ವಸ್ತುಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳೋದು ಕೂಡ ಇಂಪಾರ್ಟೆಂಟ್ ಇಲ್ಲಿ ವಿನಾಯಕ ಗಣೇಶ ಅಂತ ನಾವೇನು ಪೂಜೆ ಮಾಡ್ತೀವಲ್ಲ ದೇವರು ನಮಗೆಲ್ಲ ಗೊತ್ತು ಅದು ಆನೆಯ ಮುಖವನ್ನೇ ಹೊಂದಿರುವಂಥದ್ದು ಅದನ್ನೆಲ್ಲ ಪೂಜೆ ಮಾಡ್ತೀವಿ ನಾವು ಪುರಾಣಗಳೆಲ್ಲ ಬರೆದಿದ್ದಾರೆ 27,000 ಆನೆಗಳಲ್ಲಿ 4,000 ಆನೆಗಳು ಇನ್ನೂ ಭಾರತದಲ್ಲಿ ಬಂಧನದಲ್ಲಿವೆ ಅಂತಂದರೆ ನೀವು ನಂಬ್ತೀರ ನಂಬಲೇಬೇಕು ಧಾರ್ಮಿಕ ಸಮಾರಂಭಗಳಲ್ಲಿ ಇನ್ನಿತರೆ ಸಮಾರಂಭಗಳಲ್ಲಿ ಸರ್ಕಸ್ಗಳಲ್ಲಿ ಆನೆಗಳನ್ನು ಉಪಯೋಗ ಮಾಡ್ತಾರೆ ಧಾರ್ಮಿಕ ಸಮಾರಂಭಗಳನ್ನು ಬಿಟ್ಬಿಡ್ರಿ ಆದರೆ ರಾಜಕೀಯ ರ್ಯಾಲಿಗಳಲ್ಲಿ ದೊಡ್ಡ ದೊಡ್ಡ ಕಂಪನಿಗಳ ಪ್ರಮೋಷನ್ಗಾಗಿ ಆನೆಗಳನ್ನು ಉಪಯೋಗ ಮಾಡ್ತಾರೆ ಕಾಡಲ್ಲಿ ಇರೋ ಆನೆಗಳು ಹೆಂಗೆ ಬೇಕಂಗೆ ಇರ್ತವೆ ಖುಷಿ ಖುಷಿಯಾಗಿರ್ತವೆ ಆದರೆ ಈ ಬಂಧನದಲ್ಲಿರುವ 4,000 ಆನೆಗಳು ಇವನ್ನ ಹೆಂಗೆಂಗೆ ಚಿತ್ರಹಿಂಸೆ ಕೊಡ್ತಾರೆ ಅನ್ನೋದು ಒಂದು ದೊಡ್ಡ ಲಿಸ್ಟೇ ಇದೆ ಎಕ್ಸಾಂಪಲ್ಗೆ ಹೇಳಬೇಕಂದ್ರೆ ಒಂದು ರ್ಯಾಲಿಯಲ್ಲಿ ಮಠ ಮಠ ಮಧ್ಯಾಹ್ನ ಬಿಸಿಲು ಕಾಂಕ್ರೀಟ್ ರೋಡ್ ಮೇಲೆ 10ರಿಂದ 20 ಕಿಲೋಮೀಟರ್ ಗಟ್ಟಲೆ ಅಡ್ಡಾಡಿಸ್ತಾರೆ ಗಂಟೆಗಟ್ಟಲೆ ನಿಂತ್ಕೊಂಡಿರಬೇಕು ಅದಕ್ಕೆ ಇಷ್ಟ ಇದ್ದರೂ ಕಷ್ಟ ಆದರೂ ಕಾಡಲ್ಲಿ ನಡೆಯೋದು ಬೇರೆ ಕಾಂಕ್ರೀಟ್ ರೋಡಲ್ಲಿ ನಡೆಯೋದು ಬೇರೆ ಬೇರೆ ಬಹಳ ವ್ಯತ್ಯಾಸ ಇದೆ ಅದರ ಕಾಲುಗಳು ಹಾನಿಗೊಳಗಾಗ್ತವೆ ಆನೆಗಳಿಗೆ ಕೋಪ ಬಂದು ಇಂಥ ಸಮಾರಂಭಗಳಲ್ಲಿ ಮನುಷ್ಯರ ಮೇಲೆ ದಾಳಿ ಮಾಡಿದ ಉದಾಹರಣೆಗಳು ಸಾಕಷ್ಟಿವೆ ವರ್ಷಕ್ಕೆ 70 ಆನೆಗಳು ಅನ್ಯಾಚುರಲ್ ಡೆತ್ ಆಗ್ತವೆ ಕೇರಳದಲ್ಲಿ
ಅತಿ ಹೆಚ್ಚು. ಕಾಡಲ್ಲಿ ಬಹಳ ಸ್ಲೋ ಆಗಿ ಆಹಾರವನ್ನು ತಿಂತವೆ ಆನೆಗಳು. 100 ಡಿಫ್ರೆಂಟ್ ಅಂದರೆ 100 ಡಿಫ್ರೆಂಟ್ ಟೈಪ್ಸ್ ಗಿಡಗಳನ್ನು ತಿಂತವೆ. ಆದರೆ ಬಂಧನದಲ್ಲಿರುವ ಆನೆಗಳು ಒಂದು ಟೈಮ್ ಫಿಕ್ಸ್ ಮಾಡಿರ್ತಾರೆ, ಅದರಲ್ಲೇ ತಿನ್ನಬೇಕು. 100 ಟೈಪ್ಸ್ ಗಿಡಗಳನ್ನೆಲ್ಲ ಕೊಡಲ್ಲ ಇಲ್ಲಿ, ಒಂದು 2-3 ಟೈಪ್ ಕೊಡ್ತಾರೆ. ಅದರಲ್ಲಿ ಕಬ್ಬು ಸ್ವಲ್ಪ ಜಾಸ್ತಿ ಕೊಡ್ತಾರೆ. ಮೂಕ ಪ್ರಾಣಿ ಪಾಪ, ಅದನ್ನು ಕೇಳುತ್ತಾ ಬಿಡುತ್ತಾ. ಒಂದು ದಿನ ಆನೆಯ ಬಾಡಿಗೆ ಅದರ ಮಾಲೀಕನಿಗೆ ಎಷ್ಟು ಕೊಡ್ತಾರೆ ಗೊತ್ತಾ ನಿಮಗೆ? 70-100 ಲಕ್ಷದವರೆಗೆ ಆನೆಯ ಬಾಡಿಗೆಯನ್ನು ಅವ್ರಿಗೆ ಕೊಡ್ತಾರೆ. ಇಂಥ 350 ಆನೆಗಳು ಇಲ್ಲಿಗಲ್ ಕ್ಯಾಪ್ಟಿವಿಟಿನಲ್ಲಿ ಇವೆ. ಆನೆಯ ಅವರೇಜ್ ಏಜ್ ಎಷ್ಟು ಗೊತ್ತಾ ನಿಮಗೆ? 70-75. ಬಂಧನದಲ್ಲಿರುವ ಆನೆಗಳು ಸುಮಾರು 35-40 ವರ್ಷಗಳಷ್ಟೇ ಬದುಕ್ತವೆ. ಸುಪ್ರೀಂ ಕೋರ್ಟ್ ಒಂದು ವರ್ಡಿಕ್ಟ್ ಕೊಟ್ಟಿತ್ತು ಒಂದ್ಸಲ, ಏನಂದರೆ ಸಮಾರಂಭಗಳಲ್ಲಿ ಆನೆಯನ್ನು ಉಪಯೋಗ ಮಾಡುವುದಕ್ಕೆ ಹಲವು ನಿರ್ಬಂಧನೆಗಳನ್ನು ಹೇರಿತು. ಅದನ್ನು ಇವತ್ತಿಗೆ ಪಾಲನೆ ಮಾಡಲಾಗುವುದಿಲ್ಲ. ಒಂದು ಸಾರಿ ಏನಾಯಿತು ಅಂತಂದರೆ, ಇದು ಇಂಟ್ರೆಸ್ಟಿಂಗ್, ಇದು ಏನಂದರೆ ಗುಜರಾತ್ನ ಅಹಮದಾಬಾದ್ನಲ್ಲಿ ಒಂದು ಧಾರ್ಮಿಕ ಸಮಾರಂಭ ನಡಿಬೇಕಾಗಿತ್ತು. 3 ಆನೆಗಳು ಬೇಕಾಗಿತ್ತು ಅದರಲ್ಲಿ. 2 ಆನೆಗಳು ನ್ಯಾಚುರಲ್ ಡೆತ್ 3-4 ಅದಾದಮೇಲೆ ಮತ್ತೆ ಒಂದು 3-4 ಆನೆಗಳನ್ನು ಅಸ್ಸಾಂ ತಿನ್ಸುಕಿಯಾಯಿಂದ ತರಿಸೋಕೆ ವ್ಯವಸ್ಥೆ ಮಾಡಲಾಗುತ್ತೆ. ಟ್ರೈನ್ ಮುಖಾಂತರ 3,100 ಕಿಲೋಮೀಟರ್ ದೂರ. ಟ್ರೈನ್ ಸ್ಪೀಡ್ 80-100 ಕಿಲೋಮೀಟರ್ ಇರುತ್ತೆ. 3 ದಿನ ಟ್ರೈನ್ ಜರ್ನಿ ಮಾಡಬೇಕು. ಕಾಡಲ್ಲಿ ಆನೆಗಳು ಆರಾಮಾಗಿರ್ತವೆ. ಬಂಧನದಲ್ಲಿರುವ ಆನೆಗಳ ಕತೆ ನೋಡ್ರಿ ಪಾಪ. ಅದರ ವಿರುದ್ಧ ಕೆಲವರು ಸತ್ಯಾಗ್ರಹ ಮಾಡಿ ನಿಲ್ಲಿಸ್ತಾರೆ, ಆ ಟ್ರೈನ್ನ ಆನೆಗಳೆಲ್ಲ ತಗೊಂಡೋಗ್ಬಿಟ್ರೆ ಅಂತ ಹೇಳಿ. ಅದಾದ ಮೇಲೆ ಸುಪ್ರೀಂ ಕೋರ್ಟ್ನಿಂದ ಒಂದು ಆರ್ಡರ್ ಪಾಸ್ ಆಯಿತು ಈ ಇನ್ಸಿಡೆಂಟ್ ಆದಮೇಲೆ. ಆ ನಿರ್ಬಂಧನೆಗಳು ಇವತ್ತಿಗೂ ಕೂಡ ಇವೆ. ಅದನ್ನೇನಂತ ನೋಡೋಣ. ಮೊದಲೇದೇನಂತಂದರೆ, ಒಂದು ಬಾರಿ ಒಂದು ಆನೆಯನ್ನು 30 ಕಿಲೋಮೀಟರ್ಗಿಂತ ಜಾಸ್ತಿ ನಡೆಸೋ ಹಂಗಿಲ್ಲ. ಕಾಲ್ನಡಿಗೆಯಿಂದ 30 ಕಿಲೋಮೀಟರ್ಗೆ ನಿಲ್ಲಿಸಬೇಕಂದ್ರೆ ನಿಲ್ಲಿಸ್ಬೇಕು, ಅಟ್ ಎನಿ ಕಾಸ್ಟ್. ಎರಡನೇದೇನೆಂದರೆ, ಟ್ರಾನ್ಸ್ಪೋರ್ಟ್ ಮುಖಾಂತರ ಎಲ್ಲಿಗಾದರೂ ತಗೊಂಡು ಹೋದರೆ 6 ಗಂಟೆಗಳಿಗಿಂತ ಜಾಸ್ತಿ ಪ್ರಯಾಣ ಮಾಡೋ ಹಂಗಿಲ್ಲ. ಟ್ರೈನ್ ಆಗಲಿ, ಟ್ರಕ್ ಆಗಲಿ, ಯಾವುದೇ ಆಗಲಿ, 6 ಗಂಟೆ ಆದಮೇಲೆ ನಿಲ್ಲಿಸ್ಬೇಕಂದ್ರೆ ನಿಲ್ಲಿಸ್ಬೇಕು ಅಷ್ಟೇ. ಆನೆಗಳು ಕಾರಿಡಾರ್ ಅಂತ ಕರೀತಾರೆ, ಅಂದರೆ ಎಲಿಫೆಂಟ್ ಕಾರಿಡಾರ್ ಅಂಥೇಳಿ. ಆ ಎಲಿಫೆಂಟ್ ಕಾರಿಡಾರ್ನಲ್ಲಿ ರೈಲ್ವೆ ಟ್ರ್ಯಾಕ್ಗಳಿರ್ತವೆ. ಎಷ್ಟೋ ಆನೆಗಳು ರೈಲ್ವೆಗೆ ಅಡ್ಡ ಬಂದು ಸತ್ತಂಥ ಉದಾಹರಣೆಗಳಿವೆ. ಕರೆಂಟ್ ಹೊಡೆದು ಸತ್ತಂಥ ಉದಾಹರಣೆಗಳಿವೆ. ಬಂಧನದಲ್ಲಿರುವಂಥ 700 ಆನೆಗಳಲ್ಲಿ 270 ಆನೆಗಳ ಮಾಲೀಕರ ಹತ್ರ ಮಾತ್ರ ಲೈಸೆನ್ಸ್ ಇದೆ. ಇನ್ನು ಉಳಿದವ್ರ ಹತ್ರ ಲೈಸೆನ್ಸೇ ಇಲ್ಲ. ಇನ್ನು ಉಳಿದವು ಇಲ್ಲೀಗಲ್ ಆಗಿ ಇಟ್ಕೊಂಡಿದ್ದಾರೆ. ಅಲ್ಲಿ ಕೆಲವೊಂದು ಮಂದಿರಗಳ ಸುಪರ್ದಿಗೆ ಬರ್ತಾವೆ, ಅದ್ರ ಮತ್ತು ಬೇರೆ. ದಕ್ಷಿಣ ಭಾರತದ ರಾಜ್ಯಗಳಾದಂಥ ತಮಿಳುನಾಡು, ಕೇರಳ, ಕರ್ನಾಟಕ ಮತ್ತು ಉತ್ತರ ಭಾರತದ ರಾಜ್ಯಗಳಾದಂಥ ರಾಜಸ್ಥಾನ, ಅಸ್ಸಾಂಗಳಲ್ಲಿ ಸುಮಾರು 10,000 ಹೆಚ್ಚು ಹಬ್ಬಗಳು, ಜಾತ್ರೆಗಳಲ್ಲಿ ಆನೆಗಳನ್ನು ಉಪಯೋಗ ಮಾಡ್ತಾರೆ. ಪಾಸ್ಟ್ 5 ಇಯರ್ಸ್ನಾಗ ಹ್ಯೂಮನ್ ಅನಿಮಲ್ ಕಾನ್ಫ್ಲಿಕ್ಟ್ ಅಂತ ಕರೀತಾರೆ, ಒಂದು ಕಾನ್ಸೆಪ್ಟ್ ಬರುತ್ತೆ. ಅಂದರೆ ಮನುಷ್ಯರು ಮತ್ತು ಪ್ರಾಣಿಗಳ ಮಧ್ಯೆ ಒಂದು ಸಂಘರ್ಷ ಉಂಟಾದಾಗ ಎಷ್ಟು ಜನ ಸತ್ತಾರ ಅಂತ ಹೇಳಿ ಒಂದು ಡಾಟಾ ಇರುತ್ತೆ. ಆ ಡಾಟಾ ಭಾರಿ ಇಂಟ್ರೆಸ್ಟಿಂಗ್. ಏನಂತಂದರೆ, ಸುಮಾರು ಹ್ಯೂಮನ್ ಅನಿಮಲ್ ಕಾನ್ಫ್ಲಿಕ್ಟ್ನಾಗ ಎಲಿಫೆಂಟಿಂದ ಸತ್ತಂಥ ಮಾನವರ ಸಂಖ್ಯೆ ಎಷ್ಟು ಗೊತ್ತಾ? 2,300 ಜಾಸ್ತಿ ಪಾಸ್ಟ್ 5 ಇಯರ್ಸ್ನಾಗ. ಅದೇ ಅನಿಮಲ್ಸ್ ಎಷ್ಟು ಸತ್ತವು ಅಂದರೆ 500 ಹೆಚ್ಚು ಆನೆಗಳು ಸತ್ತೋಗಿದ್ದಾವೆ. ಹುಲಿಗಳ ಅಂಕಿ ನೋಡಿದ್ರೆ ಅಂತಂದರೆ, ನೀವು 200 ಜನರನ್ನು ಹುಲಿಗಳು ಸಾಯಿಸಿವೆ ಮನುಷ್ಯರನ್ನು, ಆದರೆ ಆನೆಗಳು 2,300 ಅಂದರೆ ಎಷ್ಟು ಹ್ಯೂಮನ್ ಅನಿಮಲ್ ಕಾನ್ಫ್ಲಿಕ್ಟ್ ಇದೆ ಅಂತ ಇದರಿಂದ ಗೊತ್ತಾಗುತ್ತೆ. ಈಗ ಪಲಕ್ಕಾಡು ಆನೆ ಸತ್ತೋಯ್ತು, ನಾನು ಮಾತಾಡ್ತಾ ಇದ್ದೀನಿ, ನಾವೆಲ್ಲರೂ ಸೇರಿ ಚರ್ಚೆ ಮಾಡ್ತೀವಿ, ಸಮಯ ಹೋಗ್ತೈತಿ, ಮರ್ತು ಬಿಡ್ತೀವಿ. ಮನುಷ್ಯರು ಸತ್ತರೆ ಮರ್ತು ಬಿಡ್ತೀವಿ. ಇನ್ನು ಮಾತು ಬರೆದ ಈ ಮೂಕ ಪ್ರಾಣಿ ನೆನಪು ಹೆಂಗಿರುತ್ತೆ ನಮಗೆ? ಇದು ಕಟು ಸತ್ಯ. ಗರ್ಭಿಣಿ ಹೆಣ್ಣಾನೆಯ ಸಾವು ಬಹಳ ವಿಷಾದನೀಯ. ನಿಮಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಒಂದು ಕ್ವಶನ್ ಕೇಳಿದೆ. ಈ ಕಥೆ ಕೇಳಿದ ಮೇಲೆ, ಮಾನವ ಜಾಸ್ತಿ ಅಪಾಯಕಾರಿನ ಇಲ್ಲ ವನ್ಯಮೃಗಗಳು ಜಾಸ್ತಿ ಅಪಾಯಕಾರಿನ ಅಂತ ನೀವೇ ಹೇಳ್ಬೇಕು ಈಗ ಉತ್ತರ. ಈ ಘಟನೆಯಲ್ಲಿ ಆ ಗರ್ಭಿಣಿ ಹೆಣ್ಣಾನೆ ಅಷ್ಟೇ ಸತ್ತೋಯ್ತಾ, ಇಲ್ಲ ನಮ್ಮ ಮನುಷ್ಯತ್ವನೂ ಸತ್ತೋಯ್ತಾ? ನಾವು ಇದರ ಬಗ್ಗೆ ಚಿಂತನೆ ಮಾಡುವ ಅಗತ್ಯ ಇದೆ. ಈ ಕಥೆಯಿಂದ ನಮ್ಮೆಲ್ಲರಲ್ಲೂ ಪ್ರಾಣಿಗಳ ಬಗ್ಗೆ ಒಂದು ಸ್ವಲ್ಪ ಆದರೂ ದಯೆ ಕರುಣೆ ಇನ್ನೂ ಹೆಚ್ಚಾದರೆ ಅಷ್ಟೇ ಸಾಕು ನನಗೆ. ಮತ್ತೊಂದು ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.